ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ರಿಗೂ ನಮಸ್ಕಾರ. ಇವತ್ತು ರುಚಿಯಾದ ಎಲ್ಲರೂ ಇಷ್ಟಪಡುವ ಮಸಾಲ ಪುರಿನ ಮನೆಯಾಗ ನಾವು ಹೆಂಗೆ ಮಾಡ್ಕೊಳೋದು ಅನ್ನೋದನ್ನ ನೋಡ್ಕೊಂಬರೋಣ. ಭಾಳ ರುಚಿಯಾಗ್ತತಿ, ಎಲ್ಲರೂ ಇಷ್ಟಪಟ್ಟು ಖುಷಿಪಟ್ಟು ತಿಂತಾರೆ ಈ ಥರ ಮಾಡಿ ಕೊಡೋದ್ರಿಂದ. ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಮನೆಯಾಗ ಮಾಡೋದ್ರಿಂದ. ಈಗ ಹೆಂಗೆ ಮಾಡೋದು ಮತ್ತು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಈಗ ನಾವು ಮೇನಾಗಿ ಆಲೂಗಡ್ಡೆ ತೊಗೊಂಡು ನೋಡ್ರಿ. ಆಲೂಗಡ್ಡೆನ ಚೆನ್ನಾಗಿ ತೊಳೆದು ಮೇಲಿನ ಸಿಪ್ಪೆ ತೆಗೆದು ಕಟ್ ಮಾಡಿ ನೀರು ಹಾಕಿಟ್ಕೊಂಡಿನಿ. ಆ ಬಟಾಣಿನ ಹಿಂದಿನ ದಿನ ರಾತ್ರಿ ನೆನೆಸಿ ಚೆನ್ನಾಗಿ ತೊಳೆದು ಇದರೊಳಗೆ ಹಾಕಿ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು 4 ಸೀಟಿ ಮಾಡಿಸ್ಬೇಕು. 4 ಸೀಟಿ ಮಾಡಿಸಿಂದ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಬೇಕು. ಭಾಳ ಸರಿ ಏನು ಮಾಡೋದು ಬೇಡ, ಭಾಳ ಸಣ್ಣ ಆದರೆ ಅಷ್ಟೊಂದು ಚೆನ್ನಾಗಿರಂಗಿಲ್ಲ, ಕಾಳುಗಳು ಬಾಯಾಗಿ ಸಿಗ್ತಾ ಇರಬೇಕು ಅಂದರೆ ಚೆನ್ನಾಗಿರ್ತತಿ. ಹೀಗಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ ನಾನು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟಮಾಟು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ ಸೊಪ್ಪು, ಇಷ್ಟು ಸಾಮಗ್ರಿಗಳು ಬೇಕು. ನಾ ಹಸಿಮೆಣಸಿನ್ಕಾಯಿ ತೊಗೊಂಡಿಲ್ಲ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ತೊಗೊಳ್ರಿ. ನಾ ಖಾರದ ಪುಡಿ ಹಾಕೋಕತ್ತೀನಿ ಮಕ್ಕಳು ತಿನ್ನೋದ್ರಿಂದ. ಇದರೊಳಗೆ ನೀವು ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡು ಹಾಕೋಬೋದು. ಈಗ ಒಂದು ಪ್ಯಾನ್ ಇಟ್ಕೊಂಡಿನಿ ನಾನು, ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಫ್ರೈ ಮಾಡ್ಕೊಳಕತ್ತೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಎಲ್ಲ ಸಾಮಗ್ರಿಗಳನ್ನ ಇದರೊಳಗೆ ಸೇರಿಸ್ತಾ ಹೋಗಬೇಕು. ಈಗ ಶುಂಠಿ ಸೇರಿಸ್ತಾಗತ್ತೆ ನೋಡ್ರಿ. ಈಗ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಬೆಳ್ಳುಳ್ಳಿ, ಟಮಾಟೊ ಇದರೊಳಗೆ ಸೇರಿಸ್ಕೊಂಡು ನೀವು ಹಸಿಮೆಣಸಿನ್ಕಾಯಿನೂ ಸಹಿತ ಇದ್ರಾಗ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಟಮಾಟ ಹಣ್ಣನ್ನು ಸಹಿತ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಆರಾಕ್ ಬಿಡಬೇಕು. ಆರಿಂದ ನಾವು ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕಾಗ್ತತಿ. ನಾವು ಮೊದಲೇ ಬೇಯಿಸಿಟ್ಟಿದ್ದ ಆಲೂಗಡ್ಡೆ ಮತ್ತು ಬಟಾಣಿ ಮಿಶ್ರಣವನ್ನು 2 ಸ್ಪೂನು ಈಗ ಮಿಕ್ಸರ್ ಜಾರಿಗೂ ಹಾಕ್ಕೊಂಡು ಎಲ್ಲನೂ ಸಣ್ಣಾಗಿ ಪೇಸ್ಟ್ ಮಾಡಿಕೊಂಡು ಬರಬೇಕು. ಇದರೊಳಗೆ ನೀವು ಹಸಿಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಈಗ ಫ್ರೈ ಮಾಡಿರ್ತೀರಲ್ಲ ಇದ್ರ ಜೋಡಿ, ಆವಾಗ ಹಸಿಮೆಣಸಿನ್ಕಾಯಿನೂ ಸಹಿತ ಹಾಕ್ಕೋಬೋದು. ನಾನು ಖಾರದ ಪುಡಿ ಹಾಕೋಕತ್ತೀನಿ, ಹೀಗಾಗಿ ಹಸಿಮೆಣಸಿನ್ಕಾಯಿ ಹಾಕಿಲ್ಲ. ಈಗ 2 ಸ್ಪೂನು ಇದರ ಮಿಶ್ರಣವನ್ನು ಹಾಕಿದ್ವಿ, ಆಲೂಗಡ್ಡೆ ಮತ್ತು ಬಟಾಣಿ ಮಿಶ್ರಣವನ್ನು ಹಾಕಿ ಈಗ ಮಿಕ್ಸರ್ ಮಾಡ್ಕೊಂಡು ಬಂದೆ. ಈಗ ಮಿಕ್ಸರ್ ಮಾಡ್ಕೊಂಡು ಬಂದಮೇಲೆ ನೋಡ್ರಿ ಸಣ್ಣಕ್ಕೆ ಪೇಸ್ಟ್ ಆಗೈತಿ, ಈಗ ರೆಡಿ ಆಯಿತು. ಈಗ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಟ್ಟು ಅದರೊಳಗೆ 1-2 ಸ್ಪೂನು ಎಣ್ಣೆ ಹಾಕ್ಕೊಂಡಾಕತ್ತೀನಿ. ಈಗ ಮಸಾಲೆ ಸಾಮಗ್ರಿಗಳನ್ನೆಲ್ಲ ಹಾಕ್ಕೋಬೇಕು. ನಂದು ಇಲ್ಲಿ ವಿಡಿಯೋ ಕ್ಲಿಪ್ಪು ಹೋಗಿತ್ತು, ಹೀಗಾಗಿ ನಾನು ತೋರಿಸಿಲ್ಲ. ಅಂದ್ರೆ ಖಾರದ ಪುಡಿ ಮತ್ತು ಜೀರಿಗೆ ಪೌಡ್ರು ಇದರೊಳಗೆ ಸೇರಿಸ್ಕೋಬೇಕು. ಈಗ ನಾನು ಅರಿಶಿನ ಮತ್ತು ಗರಂ ಮಸಾಲ ಹಾಕ್ಕೊಂಡೀನಿ. ಇದರೊಳಗೆ ಖಾರದ ಪುಡಿ, ಜೀರಿಗೆ ಹಾಕ್ಕೊಂಡಾದ್ಮೇಲೆ ನಾವು ಮಿಕ್ಸರ್ ಮಾಡ್ಕೊಂಡಿದ್ದ ಮಿಶ್ರಣವನ್ನು ಇದರೊಳಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ 5 ನಿಮಿಷ ಕುದಿಸಿ ಆದಮೇಲೆ ಈಗ ನಾವು ಮೊದಲೇ ಕುದಿಸಿಟ್ಟಿದ್ದ ಹಾಲು ಮತ್ತು ಬಟಾಣಿ ಮಿಶ್ರಣವನ್ನು ಸಹಿತ ಇದರೊಳಗೆ ಸೇರಿಸ್ಕೋಬೇಕು. ನೀರು ನೋಡ್ರಿ ಅತಿ ಗಟ್ಟಿನೂ ಇರಬಾರ್ದು, ಇದು ಮಸಾಲೆ ಅತಿ ನೀರಾಗೂ ಇರಬಾರ್ದು, ನೋಡಿಕೊಂಡು ನೀರು ಹಾಕ್ಕೊಳ್ರಿ. ಆಮೇಲೆ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಬೇಕು, ಆಮೇಲೆ ರೆಡಿ ಆಗ್ತತಿ. ಈಗ ಈಗ ನೋಡ್ರಿ ಗ್ಯಾಸ್ ಆಫ್ ಮಾಡಿಕೊಂಡೆ, ರೆಡಿ ಆಯಿತು. ಈಗ ನೋಡ್ರಿ ಒಂದು ಪ್ಲೇಟ್ ಈಗ ಪುರಿ ನೀವು ಮನೆಯಾಗ ಮಾಡಿದ್ರೆ ಅಂಥ ಪುರಿ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಹೊರಗಡೆ ತಂದಿದ್ರೆ ರೆಡಿ ಪುರಿನೂ ಸಹಿ ಸಿಗ್ತಾವೆ. ಆ ಪುರಿನ ನಾನು ಈಗ ಸಣ್ಣಗೆ ಮಾಡ್ತಾ ಇದ್ದೀನಿ. ನಂತರ ಈಗ ಮೊದಲೇ ನಾವು ಮಾಡಿಟ್ಟಿದ್ದ ಮಸಾಲೆನೇ ಇದ್ರಾಗ ಹಾಕೋಣಕತ್ತೀನಿ. ಮಸಾಲ ಹಾಕ್ಕೊಂಡಾದ್ಮೇಲೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಸ್ವೀಟ್ ಚಟ್ನಿ, ಖಾರ ಚಟ್ನಿ ಮತ್ತು ಈರುಳ್ಳಿ, ಟಮಾಟ ಹಣ್ಣು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನೀವು ಎಷ್ಟು ಹಾಕ್ತೀರಿ ಅಷ್ಟು ಚೆನ್ನಾಗಿರ್ತದೆ ಈರುಳ್ಳಿನ. ಈಗ ನಾನು ಸಣ್ಣ ಸೇವು ಸಿಗ್ತಾವಲ್ಲ ಆ ಸಣ್ಣ ಸೇವನು ಸಹಿತ ಹಾಕ್ಕೊಂಡೀನಿ. ಈಗ ನೋಡ್ರಿ ರೆಡಿ ಆಯಿತು ಮಸಾಲ ಪುರಿ ತಿನ್ನಾಕ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.